ಹೆಂಗನಲ್ಲಿ ಚಾನ ಚಾ ನಾಲ್ ಸ್ಟ್ರಾಂಗ್ ಟೀ ಸ್ಟ್ರಾಂಗ್ ಆನಿಯನ್ ಯಾವ್ದಾಗೆ ಮಂಡ್ಯದ ಮಿತ್ರ ಬೆನ್ನಲ್ಲಿ ನೋಡು ಬೆನ್ನಲ್ಲಿ ನೋಡು ಬೆನ್ನಲ್ಲಿ ಓನಂಜುಂಟು ಹೋಗ ಅಲ್ವಾ ವಾಪಸ್ ರಿಟರ್ನ್ ಇದರಲ್ಲಿ ಬರ್ಲಿಕ್ಕಾಗುತ್ತಾ ನೂಕೊಂದು ಏಂಚಿನ ನೂಕೊಂಡು Yes, come on. ನೋಡುವ ಎಲ್ಲಿಗೆಲ್ಲ ಹೋಗುತ್ತೆ ಇದು ರೋಡು, ಏನೆಲ್ಲ ಆಗುತ್ತೆ ಇದರಲ್ಲಿ ಅಂತ. Oh my God, oh my God. Oh my goodness. Oh my goodness. ಅಷ್ಟೇರಲ್ಲಿ ರೋಡೇ ಇಲ್ಲ, ನೋ ರೋಡ್ ಅಟ್ ಆಲ್. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಜೀಪ್ ಹೋಗ್ಲಿಕ್ಕೆ ಅಷ್ಟೇ ಮಾಡಿದ್ದಾರೆ ಈ ರೋಡನ್ನು. ಸ್ವಲ್ಪ ರಿಸ್ಕಿ ಏರಿಯಾ ಅಂತ ಅನ್ನಲ್ಲ, ಇದು ತುಂಬ ರಿಸ್ಕಿ ಏರಿಯಾ. ಮೈ ಗಾಡ್, ಕಾಣ್ತಾ ಇದೆ ನೋಡಿ ವೆಸ್ಟರ್ನ್ ಘಾಟ್ಸ್. ನಾನು ನಿಂತ್ಕೊಂಡೇ ಬೈಕ್ ಬಿಡ್ಬೇಕೀಗ. ನೋಡಿ ಜಾರುತ್ತೆ, ಸ್ಲಿಪರಿ ಸ್ಲಿಪರಿ ಸ್ಲಿಪರಿ.
ಎಲ್ಲ ಟೈರ್ ಫ್ಲಾಟ್ ಆಯ್ತಾ ಅಲ್ವಾ? ವಾಪಸ್ ರಿಟರ್ನ್ ಇದರಲ್ಲಿ ಬರ್ಲಿಕ್ಕಾಗುತ್ತಾ? ನೂಕೊಂದು ಏಂಚಿನ ನೂಕೊಂಡು ಮೊಬೈಲ್ ಎನ್ನ ನೂಕೊಡೆ ಅಪ್ಪುಂಡು ಸ್ಟ್ಯಾಂಡ್ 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 ಉಂಟು ಸ್ಟ್ಯಾಂಡ್ ಉಂಟು ಸ್ಟ್ಯಾಂಡಿದ್ರಲ್ಲಿ ಮಣ್ಣು ಸಾಫ್ಟ್ ಆಗಿದೆ. ಮಣ್ಣು ನಾನೇ ಇಟ್ಕೊಂಡು ಇದ ಬಿಟ್ಟು ನಾಳೆ ನಾನೇ ಇಟ್ಕೊಂಡು ಈ ಸೈಡ್ ಬರ ಈ ಸೈಡ್ ಆ ಸೈಡ್ ಪೋರ್ಟ್ ಜಾರ ಮಾಡ್ಕೊಂಡು ಈ ಸೈಡ್ ಹಿಮಾಲಯದಲ್ಲಿ ಹೇಗಿದ್ರು? ಯಾವ್ದು ಹಿಮದಲ್ಲಿ? ಹಿಮ ಐಸಲ್ಲ, ಅದು ಜಾರುತ್ತೆ. ಐಸಲ್ಲಿ ಜಾರುತ್ತೆ ಜಾರುತ್ತೆ. ಅಲ್ಲಿ ಹೋಗುವ. ಬೆಸ್ಟ್, ಇಟ್ ಇಸ್ ಎ ಬೆಸ್ಟ್. ಗೇರಲ್ಲಿ ಹತ್ತಿಸ್ಬೇಕೀಗ. My God, my God, my God, my God. Oh no. Oh. Oh. Stop. At the topmost. Oof. Wow, what a look. What a beauty. Oof. See the Western Ghats, unseen Western Ghats, unseen Western Ghats. Oh, this is my bike. First time ನಾನು ಆಫ್ ರೋಡಿಗೆ ಬಂದಿದ್ದೀನಿ. ಫಸ್ಟ್ ಟೈಮ್ ಇದು ತಗೊಂಡು 4-5 months ಆಯಿತು. ಇವತ್ತು ನಾನು ಆಫ್ ರೋಡಿಗೆ ಬಂದಿದ್ದೀನಿ ಈ ಬೈಕಲ್ಲಿ. ದ ಆಫ್ ರೋಡ್ ಬೈಕ್, ಬ್ಯೂಟಿಫುಲ್ ಆಫ್ ರೋಡ್ ಬೈಕ್, ಆದರೆ ಟಯರ್ ಮಾತ್ರ ಒಳ್ಳೆದಿರಬೇಕು. ಒಂದು ಟಯರ್ ಫ್ಲ್ಯಾಟ್ ಆಗ್ತಾ ಬಂದಿದೆ, ಇಲ್ಲಿ ಫ್ಲ್ಯಾಟ್ ಆಗ್ತಾ ಬಂದಿದೆ. ಆಲ್ಮೋಸ್ಟ್ 15,000 ಕಿಲೋಮೀಟರ್ ರನ್. 15,000 ಕಿಲೋಮೀಟರ್ ಆಯಿತು ನಂದು ಇದು ಟಯರ್ ಫ್ಲ್ಯಾಟ್ ಆಗ್ತಾ ಬಂದಿದೆ. ಇನ್ನು 5,000 ಹೋಗ್ಬೋದು ಮೋಸ್ಟ್ಲಿ. Another one Himalayan. ಕ್ಲಿಯರ್ ಉಂಟಲ್ಲ ಇಲ್ಲಿ ಸೀನ್ಸ್. ಅಜ್ಜಿ ಕುಂಜ ಹೇಳಿದಲ್ಲ, ನಾವು ರೋಡ್ ಅದು ಉಂಟಲ್ಲ ಅದರ ಆಚೆ ಸೈಡ್ ಬರ್ತದೆ. ಓ ರೆಡ್ಡಿ, so good. Oh God. Oh God. Woo! Oh my goodness. Oh my goodness. Huh? Huh? video of the lag from bike the pura. Demand in the quality. ರೆಡ್ಡಿ ಎಲ್ಲಿ ಹೋದ ಮಾರೆ? ದಾದಾನ ರೆಡ್ಡಿ ಬಾ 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 ಬಾ. ರೆಡ್ಡಿ
This is kuduremuka. ಆಚೆ ಮುಂದೆ ಹೋಗಬೇಡ, ಮುಂದೆ ಅದು ಇನ್ನೊಂದು ಪೀಕಿಗೆ ಹೋಗ್ಲಿಕ್ಕೆ ದಾರಿ ಮಾಡಿದೆ. ಇದು ತುಂಬ ಜಾರ್ತದೆ, ಭಾರಿ ರಿಸ್ಕ್ ಉಂಟು. ಈಚೆ ಕೆಳಗೆ ರಿಸ್ಕ್ ಇದೆ ಇರ್ಬೋದು ಮೋಸ್ಟ್ಲಿ. ಎಂತ ಕಾಣುದಿಲ್ಲ, ಫಾಗ್ ಮಾರೆ, ಫುಲ್ ಫಾಗ್. ಸಕ್ಕತ್ತಾಗಿರೋ ಪ್ಲೇಸಿಗೆ ಸಕ್ಕತ್ತಾಗಿರೋ ಹುಡುಗರು ಬಂದಿದ್ದೀವಿ. ಸಕ್ಕತ್ತಾಗಿರೋ ಮೇಲೆ ಹೋಗುವ ಅಂತಲ್ಲ ಸೀದಾ. ನಾವು ಹೋಗ್ತೇನೆ ಮೇಲೆ, ಫಸ್ಟ್ ಗೇರಲ್ಲೇ ಹೋಗ್ಬೇಕಲ್ಲಿ. ಸೈಡ್ ಬಾ. ಹಲೋ, ಹಾಂ ಬ್ರೋ, ಎಲ್ಲಿದ್ದೀರಿ? ವಿಡಿಯೋ ಮೋಡ್ ಅದು ಮೊಬೈಲ್ ಹ್ಯಾಂಗ್ ಅದು ಉಂಟು. ಇದು ನೆಕ್ ಸ್ವಿಚ್ ದೀತಾರ ಹೆಚ್ಚಿನ ಗಾಳಿ ಮಾರೆ. ಲೀಕಸ್